ಬಗ್ಬೇಡಪ್ಪ. ಅಯ್ಯೋ ಪಾಪ. ಮೊದಲನೇ ಸತಿನಾ ಯಾರೋದು ಏನೋದು ಥೂ ಓಮ್ನಿ ವ್ಯಾನ್ ಏನೋ. ಓ ಸರಿ ಹೋಯ್ತು ಗುರು. ಆರಾಮಾಗಿ ಹೋಗು ಗುರು. ಜೈ ಶ್ರೀರಾಮ್ ಅಂದ್ಬಿಟ್ಟು. ನಿನ್ ಬಾಯಲ್ಲಿ ಏನ್ ಬಂತು ಇವಾಗ? ಏನಿಲ್ಲ, ಜೈ ಶ್ರೀರಾಮ್ ಅಂದ್ಬಿಟ್ಟು ಹೋಗು ಗುರು ಅಂದ್ರೆ. ದಟ್ ಮೇಕ್ಸ್ ನೋ ಡಿಫ್ರೆನ್ಸ್. ಆದ್ರೂ ಒಂಥರ ಕ್ರೇಜಿ ಮೆಮೊರಿ ಅನ್ಕೋ ನಮ್ಗೆ. ನಾನು ಎತ್ಕೊಂತ ಇದ್ದೀನಿ, ನೀನು ಎತ್ಕೊಂತ ಇದೆಯಾ, ಬಟ್ ಇಬ್ರು ಸ್ಟಾರ್ಟ್ ಕೇಳಿಸ್ತಾ ಇಲ್ಲ. ನಾನು ಯಾಕೋ ಆಯ್ತು, ಒಬ್ನೇ ಬರ್ತೀಯಾ? ಒಬ್ನೇ ಬರ್ತೀಯಾ ಇಲ್ಲಿ? ಗಾಡಿ ತೊಂದ್ರೆ ಬರ್ತೀನಿ. ಮತ್ತೆ ಗಾಡಿ ತೊಂದ್ರೆ ಬರ್ತೀನಿ. ಗಾಡಿ ಓಡಿಸೋರು ಯಾರನ್ನ ಒಬ್ರು ಇರ್ತಾರಲ್ಲ, ಅದಕ್ಕೆ. ಅವೆಲ್ಲ ಅದು ಕರೆಕ್ಟ್. ಸೊ ಗೈಸ್, ಇಬ್ರು ಮ್ಯೂಚುವಲಿ ಬೋತ್ ಆರ್ ಸ್ಕೇರ್ಡ್. ಏನು ಗೊತ್ತಾ, ಇಟ್ಸ್ ನಾಟ್ ಅಬೌಟ್ ಡೆವಿಲ್, ಸಾರಿ ಗೋಸ್ಟ್, ಆ ಥರ ಅಲ್ಲ. ಇಟ್ಸ್ ಅಬೌಟ್ ವಿ ಆರ್ ಡೂಯಿಂಗ್ ದಿಸ್ ಅಂತ, ಆ ಥರ ಒಂಥರ ಎಂಗ್ಸೈಟಿ ಅಂತಾರೆ ಇದನ್ನ, ಸ್ಕೇರ್ಡ್ಗಿಂತ. ನೆಕ್ಸ್ಟ್ ಹಾಂಟೆಡ್ ಪ್ಲೇಸ್ಗೆ ಬ್ರೇಕಿಂಗ್ ಮಾಡೋದು ಬೇಡ ಅಣ್ಣ. ನಾನು ಮಾಡ್ತೀನಿ. ಅಬ್ಯಾಂಡನ್ ಪ್ಲೇಸಸ್ ನಮ್ದೇ ಬಿಡ್ತು. ಅದಕ್ಕೆ ಆನ್ಲೈನಲ್ಲಿ ಮ್ಯಾಪ್ಸ್ ಸಿಗ್ತಾ ಇತ್ತು. ಹೌದಾ? ಮಾರ್ಕ್ ಮಾಡಿರೋ ಥರ ಮ್ಯಾಪ್ ಒಂದು. ಬಾಯಲ್ಲಿ ಟೀ ಕಾಫಿ ಸಿಗುತ್ತೆ. ಎಲ್ಲಿಗ ಇಲ್ಲಿ ಅಲ್ಲಿ ಟಿ ವಿ ಇರೋ ಒಂದು ಸೆಕೆಂಡ್ ಇಟ್ಕೊಡು, ಪವರ್ ಬ್ಯಾಂಕ್ ಕೊಡಿ. ಇಲ್ಲಿ ಅಲ್ಲೇ ಇದೆ. ಸೊ ಒಂದು ಶಾರ್ಟ್ ಬ್ರೇಕ್ ಹಾಕ್ಕೊಂಡು ಹಿಂದೆ ನೋಡು. ಐ ಕಾನಾಟ್ ಸಿ. ಒಳ್ಳೆ ಏನಂತಾರೆ ಹೋಗೋದಕ್ಕೆ? ಕಾಲು ಮೇಲೆ ಎತ್ಕೊತೀರಾ? ಸ್ವಲ್ಪ ಹಿಂದೆ ಎತ್ಕೊತೀರಾ ಕಾಲು? ಅಲ್ಲ, ಟರ್ನ್ ಮಾಡೋವಾಗ, ನಿಲ್ಲಿಸುವಾಗ, ಸ್ಟಾಪಿಂಗಲ್ಲಿದ್ದಾಗ ಕಾಲು ಕೆಳಗಿಟ್ಟಾಗ ಏನು ಮಾಡ್ತೇಳು ನೀನು? ಬರೀ ಟೋಸನ್ನು ಮಾತ್ರ ಫಿಟ್ ಬೈಕ್ಸ್ ಮೇಲೆ ಇಡು. ಸಾರಿ, ಟೋಸ್ ಅಂತೀನಿ, ತಂಬು ಬರೀ ನಿನ್ನ ರೈಟ್ ತಂಬಿರೋದು ಮಾತ್ರ, ಅದನ್ನು ಮಾತ್ರ ಇದ್ರಾಗ ಇಡು ಫುಟ್ ಬೈಕ್ ಮೇಲೆ. ಸೊ ಗೈಸ್, ಇಟ್ ಈಸ್ ಆಲ್ಮೋಸ್ಟ್ ಸನ್ರೈಸ್ ಟೈಮ್. ಅಂದರೆ ಇನ್ನೂ 20 ನಿಮಿಷ ಇದೆ. ಬಟ್ ಪರವಾಗಿಲ್ಲ. ನೋಡಿ, ಡಬಲ್ಸ್ ಇದೀವಣ. ಫಕಿಂಗ್ ಕ್ರೇಜಿ ಸೀರಿಯಸ್ಲಿ. ಎಷ್ಟು ಕ್ರೇಜಿ ಗೊತ್ತಾ ಈ ವೆದರು. ಫಕಿಂಗ್ ಲವ್ ದಿಸ್. ಇಂಥ ಟೈಮಲ್ಲಿ ಸಾಂಗ್ ಹಾಕ್ಬಿಟ್ರೆ ಹೆಂಗಿರುತ್ತೆ ಹೇಳು? ಚೆನ್ನಾಗಿರೋ ಸಾಂಗು, ಬರೀ ಸ್ಯಾಡ್ ಸಾಂಗ್ಸ್ ಅಲ್ಲ. ವೆಲ್ ಡೂಡ್.
ಅನ್ಕೋ. ಎಕ್ಸ್ಪಲ್ಸಲ್ಲಿ ಇದೆ ಅಲ್ವಾ ಮಜಾ ಗುರು, ಇದ್ಬಿಟ್ರೆ ಮಜಾ ಏನಾಯ್ತು ಎಕ್ಸ್ಪಲ್ಸಲ್ಲಿ. ಹುಚ್ಚು ನಂಗೆ ಗಾಡಿ ಓಡಿಸತ್ತಾನೆ ಎಕ್ಸ್ಪಲ್ಸಿಗೆ ಮಜಾ, ಹಂಗೆ ಹೊಡಿಸ್ಬೇಕು.